In our last session, we discussed regarding K-map. K-map, it is a graphical representation of product of Boolean expressions, or it is the graphical representation to solve Boolean expressions. Okay. So, K-map na naavu maadbekadre namage enagirbeku modlu eshtu variables ide anta heli naavu considerations tagoltivi. If there are two variables, then it exists four squares. If there exist three variables, then it exists eight squares. If there are four variables, then it exists 16 squares. So, K map alli yav tara represent madodu anta nodidivi numbers na andre yava term yava min term elli barbeku matte yava box alli yava square alli yava min term irutte anadanna previous session alli nodidivi. And then grouping on the K map. Grouping anta heladre adjacent ones na now together group madantadike grouping anta heli karitivi. Ee grouping madodralli first one is octet. Octet is 8 adjacent groups. 8 adjacent ones are grouped together is called octet. In octet, 3 variables can be eliminated. In octet, 3 variables are eliminated. Next preference is quad. In quad, 4 adjacent ones are grouped together. 4 adjacent ones are grouped together is called quad. In quad, 2 elements are or 2 variables are eliminated. And in pair, next one is pair. Pair is 2 adjacent ones are grouped together on the K map. Map alli navu 2 ones na andre ones na eradu iruvantadanna navu group maartta idivi andre adanna navu pair anta heli karitivi. In pair, one variable is eliminated. And at last, identical group. In identical, no elements are eliminated. As it is, we will write the min term. Clear? So, now there is one example, one problem ide illi, that is simplify f of a comma b comma c comma d is equal to summation m of 0 2 7 8 10 15 using k map. Ee tara nimage example kuda kelovanta problem idu. So, f of a comma b comma c comma d andre functions enagide a b c d alli ide summation m m yava m ide illi min term ina represent maadtide or simply summation kodabodu avaru summation idre adu kuda min term ina represent maadantaddu 0 2 7 8 10 15 using k map. K map na use maadkondu solve maadi anta helidare. Hagadre now let us solve this problem. Idanna elaborate maadi bariyodadre ee tara agutte alva. So m0 m2 m7 m8 m10 and then m15 ee tara ide namage kotiranta boolean expressions ee expressions ide ee expressions na nave en madbeku iga simplify madbeku idu henga nodidre gothagutte yava yava terms idu anta illa. So let us write one table for this. I will write one table c and then d and then output f or also I will write min term designation. Min term and then output y or f. Now 0 0 0 0 0 0 0 1 0 0 1 0 0 0 1 1 0 1 0 0 0 1 0 1 0 1 1 0 0 1 1 1 1 0 0 0 1 0 0 1 1 0 1 0 1 0 1 1 1 1 0 0 1 1 0 1 1 1 1 0 and at last 1 1 1 1 ee tara representation maadkolta idini.
So min term designations bariyadadre m naught, m 1, m 2, m 3, m 4, m 5, m 6, m 7, m 8, and then m 9, m 10, m 11, m 12, m 13, m 14, and at last m 15. ಈ ಥರ ರೆಪ್ರೆಸೆಂಟ್ ಮಾಡಿದ್ದೀವಿ. ಈಗ ಔಟ್ಪುಟ್ ಅವ್ರ ಎಫ್ನ ಹೇಗೆ ಬರೆಯೋದು ಅಂತಂದರೆ, ಎಲ್ಲೆಲ್ಲಿ ನಮಗೆ ಕೊಟ್ಟಿರೋಂಥ ಟರ್ಮ್ಸ್ ಇದೆಯೋ ಆ ಪ್ಲೇಸಲ್ಲಿ ಮಾತ್ರ ಒನ್ನನ್ನು ಹಾಕ್ಕೊಳ್ಳಿ. ಎಮ್ ನಾಟಿಗೆ ಕೊಟ್ಟಿದ್ದಾರೆ, ಎಮ್ ಟೂ ಕೊಟ್ಟಿದ್ದಾರೆ, ಎಮ್ ಸೆವೆನ್ ಕೊಟ್ಟಿದ್ದಾರೆ, ಆ್ಯಂಡ್ ದೆನ್ ಎಮ್ ಏಯ್ಟ್ ಕೊಟ್ಟಿದ್ದಾರೆ, ಆ್ಯಂಡ್ ದೆನ್ ಎಮ್ ಟೆನ್ ಕೊಟ್ಟಿದ್ದಾರೆ, ಎಮ್ ಫಿಫ್ಟೀನ್ ಕೊಟ್ಟಿದ್ದಾರೆ. ಇದಿಷ್ಟು ಟರ್ಮಿನಾಲಜಿಸ್ನ ಕೂಡ ನಮಗೆ ಕೊಟ್ಟಿದ್ದಾರೆ, ಅಂದರೆ ಈಕ್ವೇಷನಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ನಮಗೆ ಕೊಟ್ಟಿರೋಂಥ ಈಕ್ವೇಷನ್ ಸಿಂಪ್ಲಿಫೈ ಮಾಡಬೇಕಾಗಿರೋಂಥ ಈಕ್ವೇಷನ್ ಏನು? ಎಮ್ ನಾಟ್ ಅಂದರೆ ಏನು? ಎ ಬಾರ್ ಬಿ ಬಾರ್ ಸಿ ಬಾರ್ ಡಿ ಬಾರ್ ಪ್ಲಸ್ ಎಮ್ ಟೂ ಅಂತ ಹೇಳಿದ್ರೆ ಏನು? ಎ ಬಾರ್ ಬಿ ಬಾರ್ ಸಿ ಡಿ ಬಾರ್. ಸೊ ನೋಡಿ, ಎಲ್ಲಿ ಜೀರೋಸ್ ಇದೆಯೋ ಅಲ್ಲಿ ಕಾಂಪ್ಲಿಮೆಂಟ್ನ ಹಾಕ್ಕೊಂಡಿದ್ದೀನಿ, ಎಲ್ಲಿ ಒನ್ಸ್ ಇದೆಯೋ ಅಲ್ಲಿ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟನ್ನು ರೆಪ್ರೆಸೆಂಟ್ ಮಾಡಿದ್ದೀನಿ. ಆ್ಯಂಡ್ ದೆನ್ ಎಮ್ ಸೆವೆನ್, ಎಮ್ ಸೆವೆನಿಗೆ ಏನು ಬರುತ್ತೆ? ಎ ಬಾರ್ ಬಿ ಬಾರ್ ಐ ಮೀನ್ ಬಿ ಸಿ ಡಿ ಪ್ಲಸ್ ನೆಕ್ಸ್ಟ್ ಈಸ್ ಎಮ್ ಏಯ್ಟ್, ಫಾರ್ ದಟ್ ಎ ಬಿ ಬಾರ್ ಸಿ ಬಾರ್ ಡಿ ಬಾರ್. ಆ್ಯಂಡ್ ದೆನ್ ಎಮ್ ಟೆನ್, ಎಮ್ ಟೆನ್ ಅಂದರೆ ಏನಿದೆ? ಎ ಬಿ ಬಾರ್ ಸಿ ಡಿ ಬಾರ್ ಆ್ಯಂಡ್ ಅಟ್ ಲಾಸ್ಟ್ ಎಮ್ ಫಿಫ್ಟೀನ್, ದಟ್ ಈಸ್ ಎ ಬಿ ಸಿ ಡಿ. ಈ ಥರ ಬರ್ಕೊಂಡೆ, ಕ್ಲಿಯರ್ ಆಗ್ತಾ ಇದೆಯಲ್ವಾ? ಸೊ ಈಗ ನೀವೇನು ಮಾಡಬೇಕು, ಈ ಎಕ್ಸ್ಪ್ರೆಷನ್ನ ಸಿಂಪ್ಲಿಫೈ ಮಾಡಬೇಕು. ಆಲ್ಜಿಬ್ರೈಕ್ ಮೆಥಡಲ್ಲಿ ಸಿಂಪ್ಲಿಫೈ ಮಾಡೋದಾದರೆ ಏನಾಗುತ್ತೆ? ಕಾಮನ್ ಟರ್ಮ್ಸ್ ಏನಿದೆ ಅಂತ ನೋಡ್ತಾ ಹೋಗ್ತೀರಾ. ಕಾಮನ್ ಟರ್ಮ್ಸ್ನ ಐಡೆಂಟಿಫೈ ಮಾಡಿ, ಗ್ರೂಪಿಂಗ್ ಮಾಡಿ, ಪೋಸ್ಟುಲೇಟ್ಸ್ಗಳು ಅಥವಾ ಲಾಸ್ನ ಅಪ್ಲೈ ಮಾಡಿ ಸಿಂಪ್ಲಿಫೈ ಮಾಡ್ತಾ ಹೋಗ್ತೀರಾ. ಬಟ್ ನಾವು ಯಾವ ಮೆಥಡ್ನ ಯೂಸ್ ಮಾಡಬೇಕಾಗಿದೆ? ಸಿಂಪ್ಲಿಫೈ ದಿಸ್ ಎಕ್ಸ್ಪ್ರೆಷನ್ ವಿತ್ ದ ಹೆಲ್ಪ್ ಆಫ್ ಕೆ ಮ್ಯಾಪ್. ಕೆ ಮ್ಯಾಪ್ನ ಯೂಸ್ ಮಾಡಿ ಸಾಲ್ವ್ ಮಾಡಬೇಕಾಗಿದೆ. ಸೊ ಹಾಗಾದರೆ ಕೆ ಮ್ಯಾಪನ್ನು ಬರೆಯೋಣಂತೆ. ಸೊ ಇದಿಷ್ಟನ್ನ ನಮಗೆ ಕೊಟ್ಟಿರೋಂಥ ಈಕ್ವೇಷನ್ ಆ್ಯಕ್ಚುಲಿ. ಸೊ ಈ ರೆಪ್ರೆಸೆಂಟೇಷನ್ ಮಾಡಿಕೊಂಡ್ರೆ, ಅಂದರೆ ಟ್ರೂತ್ ಟೇಬಲ್ ರೆಪ್ರೆಸೆಂಟೇಷನ್ ಮಾಡಿಕೊಂಡು ಆದಮೇಲೆ ನಮಗೆ ಏನು ಈಕ್ವೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಗೊತ್ತಾಗತ್ತೆ. ಅಲ್ಲಿ ತನಕ ಗೊತ್ತಾಗೋದಿಲ್ಲ. ಸೊ ಯಾವುದ್ರೊಳಗೆ? ಆಲ್ಜಿಬ್ರಾಯಿಕ್ ಮೆಥಡಲ್ಲಿ ಅವರು ಸಿಂಪಲಾಗಿ ಇಷ್ಟೇ ಕೊಟ್ಟಿರೋಂಥದ್ದು. ಸೊ ಇದನ್ನು ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ವಿ ಕ್ಯಾನ್ ದಿಸ್ ಎಕ್ಸ್ಪ್ರೆಷನ್ ಕ್ಯಾನ್ ಬಿ ಡೈರೆಕ್ಟ್ಲಿ ರೈಟ್ ಆನ್ ದಿ ಕೆ ಮ್ಯಾಪ್. ಕೆ ಮ್ಯಾಪಲ್ಲಿ ಡೈರೆಕ್ಟಾಗಿ ಬರೀಬೋದು. ಅದು ಹೇಗೆ ಅಂತ ನೋಡೋಣಂತೆ. ಸೊ ನೌ ಲೆಟ್ ಅಸ್ ಕನ್ಸಿಡರ್ ಎ ಕೆ ಮ್ಯಾಪ್ ಫೋರ್ ಆ್ಯಸ್ ಇಟ್ ಈಸ್ ಫೋರ್ ವೇರಿಯೇಬಲ್ ಕೆ ಮ್ಯಾಪ್. ಐ ವಿಲ್ ರೈಟ್ 16 ಸ್ಕ್ವೇರ್ಸ್ ಫಾರ್ ದಟ್. 1, 2, 3, 4. ಓಕೆ, 16 ಸ್ಕ್ವೇರ್ಸ್ನ ಇಲ್ಲಿ ನಾನು ರೆಪ್ರೆಸೆಂಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹಿಯರ್ ಐ ವಿಲ್ ರೈಟ್ ಎ ಬಿ ಟರ್ಮ್ಸ್ ಆ್ಯಂಡ್ ಹಿಯರ್ ಐ ವಿಲ್ ರೈಟ್ ಸಿ ಡಿ ಟರ್ಮ್ಸ್. ಸೊ ಕೆ ಮ್ಯಾಪನ್ನು ಪ್ರೀವಿಯಸ್ ಸೆಷನ್ದ ರೀಕಾಲ್ ಮಾಡ್ಕೊಳ್ಳಿ. ಎ ಬಾರ್ ಬಿ ಬಾರ್ ಎ ಬಾರ್ ಬಿ ಎ ಬಿ ಆ್ಯಂಡ್ ದೆನ್ ಎ ಬಿ ಬಾರ್. ಹಿಯರ್ ಸಿ ಬಾರ್ ಡಿ ಬಾರ್ ಸಿ ಬಾರ್ ಡಿ ಸಿ ಡಿ ಸಿ ಡಿ ಬಾರ್. ಓಕೆ, ನಾವು ಲೆಟ್ ಅಸ್ ರೈಟ್ ದಿ ಡೆಸಿಗ್ನೇಷನ್ಸ್ ಫಾರ್ ದಿಸ್. ಡೆಸಿಗ್ನೇಷನ್ಸ್ನ ನಾವು ಇಲ್ಲಿ ಬರ್ಕೊಳ್ತೀವಿ. 0, 1, 3, 2. ಕ್ಲಿಯರ್? ಪ್ರಿವಿಯಸ್ ಸೆಷನಲ್ಲಿ ಹೇಳಿದ್ದೆ ಇದೆ ಯಾವ ಥರ ಅಂತ. 4, 5, 7, 6 ಆ್ಯಂಡ್ ದೆನ್ 8, 9, 11, 10 ಆ್ಯಂಡ್ ದೆನ್ 12, 13, 15, 14. ಕ್ಲಿಯರ್? ಬರೆದಿರೋದು ಗೊತ್ತಾಗ್ತಾ ಇದೆಯಲ್ವಾ? ನೌ ಲೆಟ್ ಅಸ್ ಪುಟ್ ಒನ್. ಕೆ ಮ್ಯಾಪ್ನ ಪ್ರೊಸೀಜರ್ ಏನು? ಕೆ ಮ್ಯಾಪ್ ಫೋರ್ ವೇರಿಯೇಬಲ್ಸ್ಗೆ ಡ್ರಾ ಮಾಡಾದ್ಮೇಲೆ ಎಲ್ಲಿ ವೇರಿಯೇಬಲ್ಸ್ನ ಕೊಟ್ಟಿದ್ದಾರೋ ಆ ಪ್ಲೇಸಿಗೆ ಒನ್ಸನ್ನು ರಿಪ್ಲೇಸ್ ಮಾಡಿ, ಉಳಿದಿರೋಂಥ ಎಮ್ ಟಿ ಪ್ಲೇಸಿಗೆ ಏನು ಮಾಡಬೇಕು? ನಾವು ಜೀರೋಯಿಂದ ರೆಪ್ರೆಸೆಂಟ್ ಮಾಡಬೇಕು. ಸೊ ಹಾಗಾದರೆ ಎಮ್ ನಾಟ್ ಅನ್ನೋದು ಇದೆ, ಜೀರೋ ಅನ್ನೋದು ಕೊಟ್ಟಿರೋದ್ರಿಂದ ಇಲ್ಲಿ ಒನ್ನನ್ನು ಹಾಕಿದೆ. ಆ್ಯಂಡ್ ದೆನ್ ಎಮ್ ಒನ್, ಎಮ್ ಒನ್ ಇದೆಯಾ?
ಇಲ್ಲ, ಎಂ ಟೂ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅಲ್ಲೊಂದು ಒನ್ ಅನ್ನು ಹಾಕಿದೆ. ನೆಕ್ಸ್ಟ್ ಎಂ ಸೆವೆನ್, ಸೆವೆನ್ ಎಲ್ಲಿದೆ? ಹಿಯರ್ ಸೆವೆನ್ ಇಸ್ ದೇರ್. ಆ್ಯಂಡ್ ದೆನ್ ಎಂ ಏಯ್ಟ್, ಏಯ್ಟ್ ಎಲ್ಲಿದೆ? ಇಲ್ಲಿದೆ. ಆ್ಯಂಡ್ ದೆನ್ ಎಂ ಟೆನ್, ಎಂ ಟೆನ್ ಎಲ್ಲಿದೆ? ಹಿಯರ್ ಇಟ್ ಈಸ್ ದೇರ್. ಆ್ಯಂಡ್ ದೆನ್ ಎಂ ಫಿಫ್ಟೀನ್, ಎಂ ಫಿಫ್ಟೀನ್ ಅನ್ನು ಕೊಟ್ಟಿದ್ದಾರೆ. ಉಳಿದಿರೋಂಥ ಪ್ಲೇಸಿಗೆ ಏನು ಮಾಡೋಣ? ಝೀರೋ ಇಂದ ರೆಪ್ರೆಸೆಂಟ್ ಮಾಡ್ಕೊಳ್ಳೋಣ. ಸೊ ದಟ್ ಹಿಯರ್ ಝೀರೋ, ಹಿಯರ್ ಆಲ್ಸೋ ಝೀರೋ, ಝೀರೋ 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 ಆ್ಯಂಡ್ ಝೀರೋ. ಸೊ ಇದು ನಮ್ಮ ಕೊಟ್ಟಿರೋಂಥ ಈಕ್ವೇಷನ್ಗೆ ಹಾಕಿರುವಂತಹ ಕೆ ಮ್ಯಾಪ್. ಈಗ ನೌ ಲೆಟ್ ಅಸ್ ಗ್ರೂಪ್ ದಿಸ್ ಕೆ ಮ್ಯಾಪ್. ಫಸ್ಟ್ ಪ್ರಿಫರೆನ್ಸ್ ವಿಲ್ ಬಿ ಗಿವನ್ ಟು ದಿ ಆಕ್ಟೇಟ್. ಆಕ್ಟೇಟ್ ಆಗುವಂತಹ ಯಾವುದಾದ್ರೂ ಗ್ರೂಪಿಂಗ್ ಎಲಿಮೆಂಟ್ಸ್ ಇದೆಯಾ ಇಲ್ಲಿ ಅಬ್ಸರ್ವ್ ಮಾಡಿ. ಸೊ ಆಕ್ಟೇಟ್ ಆಗಬೇಕಂದ್ರೆ ಏನಾಗಿರ್ಬೇಕಿತ್ತು? ಏಯ್ಟ್ ಅಡ್ಜಸೆಂಟ್ ಒನ್ಸ್ ನಮಗೆ ಒಟ್ಟಿಗೆ ಇರಬೇಕು. ಏಯ್ಟ್ ಅಡ್ಜಸೆಂಟ್ ಒನ್ಸ್ ಅಂತ ಹೇಳಿದ್ರೆ ಐದರ್ ವರ್ಟಿಕಲಿ ಆರ್ ಹಾರಿಜಾಂಟಲಿ ಆರ್ ರೋಲಿಂಗ್ ಓವರ್ ದಿ ಗ್ರೂಪ್, ರೋಲಿಂಗ್ ಆಗೋ ಹಾಗೆ ಇರಬೇಕಿತ್ತು. ಆ ಥರ ಏನಾದರೂ ಇದೆಯಾ ಇಲ್ಲಿ? ಇಲ್ಲ. ಸೊ ದಟ್ ದೇರ್ ಈಸ್ ನೋ ಏಯ್ಟ್ ಅಡ್ಜಸೆಂಟ್ ಒನ್ಸ್, ದೇರ್ ಫೋರ್ ನೋ ಆಕ್ಟೇಟ್ ಅಪಿಯರ್ಸ್ ಹಿಯರ್. ಆ್ಯಂಡ್ ನೌ ನೆಕ್ಸ್ಟ್ ಪ್ರಿಫರೆನ್ಸ್ ವಿಲ್ ಬಿ ಗಿವನ್ ಟು ಕ್ವಾಡ್. ಫಾರ್ ಕ್ವಾಡ್ ವಿ ನೀಡ್ ಟು ಗ್ರೂಪ್ ಫೋರ್ ಅಡ್ಜಸೆಂಟ್ ಒನ್ಸ್. ಫೋರ್ ಅಡ್ಜಸೆಂಟ್ ಒನ್ಸನ್ನು ನಾವೇನು ಮಾಡ್ತೀವಿ ಇಲ್ಲಿ? ಗ್ರೂಪ್ ಮಾಡ್ತಾ ಹೋಗ್ತೀವಿ. ಹಾಗಾದರೆ ಫೋರ್ ಅಡ್ಜಸೆಂಟ್ ಒನ್ಸ್ ಇರೋಂಥ ಎಲಿಮೆಂಟ್ಸ್ ಇದಾವ ಇಲ್ಲಿ ಯಾವುದಾದ್ರೂ? ಅಬ್ಸರ್ವ್ ಮಾಡಿ ಕೇರ್ಫುಲ್ ಆಗಿ. ಸೊ ಇಲ್ಲಿರೋಂಥದ್ದು ಎರಡೇ ಎಲಿಮೆಂಟ್ ಇದೆ, ಇನ್ನೆಲ್ಲ ಕಡೆ ಝೀರೋನೇ ಇದೆ. ಬಟ್ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ ನಾನು, ರೋಲಿಂಗ್ ಓವರ್ ದಿ ಗ್ರೂಪ್ ಮಾಡಬೇಕಾದ್ರೆ ಕಾರ್ನರ್ಸಲ್ಲಿ ಒನ್ಸ್ ಇತ್ತು ಅಂದರೆ ಅದನ್ನು ನಾವು ಗ್ರೂಪಿಂಗಿಗೆ ಕನ್ಸಿಡ್ರೇಷನ್ಸ್ ತಗೋಬೋದು. ಈ ಕಾರ್ನರಲ್ಲೂ ಇದೆ, ಈ ಕಾರ್ನರಲ್ಲೂ ಇದೆ, ಈ ಕಾರ್ನರಲ್ಲೂ ಇದೆ, ಈ ಕಾರ್ನರಲ್ಲೂ ಇದೆ. ದೇರ್ಫೋರ್ ಬೈ ಕನ್ಸಿಡ್ರಿಂಗ್ ದೀಸ್ ಥಿಂಗ್ಸ್, ಇದಿಷ್ಟನ್ನು ಕೂಡ ನಾವು ಕನ್ಸಿಡ್ರೇಷನ್ಸ್ ತಗೊಂಡ್ರೆ, ಸೊ ಇದನ್ನು ಏನಂತ ಕರಿಬೋದು ನಾವು? ಕ್ವಾಡ್, ಕ್ವಾಡ್ ಒನ್ ಅಂತ ಹೇಳಿ ನಾನು ಕನ್ಸಿಡ್ರೇಷನ್ ತಗೊಳ್ತೀನಿ. ಕ್ಲಿಯರ್? ಸೊ ಒಂದು ಕ್ವಾಡ್ ಇದೆ. ಹಾಗಾದರೆ ಇನ್ಯಾವುದಾದ್ರೂ ಕ್ವಾಡ್ ಬರುತ್ತಾ ನೋಡಿ ಇಲ್ಲಿ. ಇಸ್ ದೇರ್ ಎನಿ ಅದರ್ ಕ್ವಾಡ್ಸ್? ನೋ. ನೆಕ್ಸ್ಟ್ ಗ್ರೂಪಿಂಗ್ ಈಸ್ ಪೇರ್. ಸೊ ನೌ ವಿ ಹ್ಯಾವ್ ಟೂ ಒನ್ಸ್ ಆರ್ ಅಪಿಯರ್ಸ್ ಹಿಯರ್, ಸೊ ಹೆನ್ಸ್ ಇಟ್ ಈಸ್ ಪೇರ್ ಒನ್, ಪೇರ್ ಒನ್ ಅಂತ ಹೇಳಿ ನಾನು ಕನ್ಸಿಡ್ರೇಷನ್ಸ್ ತಗೊಂಡೆ. ಕ್ಲಿಯರ್? ಸೊ ಇದು ಕ್ವಾಡ್ ಮತ್ತು ಪೇರ್ ಅಪಿಯರ್ ಆಯ್ತು ಇಲ್ಲಿಗ. ನೌ ವಿ ನೀಡ್ ಟು ರೈಟ್ ದಿ ಎಕ್ಸ್ಪ್ರೆಷನ್, ವಿ ನೀಡ್ ಟು ರೈಟ್ ಸಿಂಪ್ಲಿಫೈಡ್ ಎಕ್ಸ್ಪ್ರೆಷನ್. ಸೊ ಇದೀಗ ನಾವು ಗ್ರೂಪಿಂಗ್ ಮಾಡಾಯಿತು, ಗ್ರೂಪಿಂಗ್ ಮಾಡಾದಮೇಲೆ ಪೇರಿಂಗ್ಸ್ ಮಾಡಾಗಿದೆ. ಆ್ಯಂಡ್ ದೆನ್ ವಿ ನೀಡ್ ಟು ಟೇಕ್ ಕಾಮನ್ ಎಲಿಮೆಂಟ್ಸ್. ಕಾಮನ್ ಎಲಿಮೆಂಟ್ಸ್ ಹೇಗೆ ತಗೋಬೇಕು ಅಂತ ನೋಡೋಣ. ತುಂಬ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಈಗ ನೌ ಫ್ರಮ್ ಕ್ವಾಡ್ ಒನ್, ಕ್ವಾಡ್ ಒನ್ ಇಂದ ನಾನು ಕನ್ಸಿಡ್ರೇಷನ್ ತಗೊಳ್ತಾ ಇದ್ದೀನಿ. ಕ್ವಾಡ್ ಒನ್ ಅಂದರೆ ಯಾವ್ಯಾವ ಎಲಿಮೆಂಟ್ಸ್ ಅಪಿಯರ್ ಆಗುತ್ತೆ? ಇದು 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 ಇದು. ಓಕೆ, ಸೊ ಇದಿಷ್ಟನ್ನೇ ಕಾನ್ಸಂಟ್ರೇಟ್ ಮಾಡಿ, ಬೇರೆದನ್ನೆಲ್ಲದೂ ಕೂಡ ನೋಡೋಕ್ಕೆ ಹೋಗಬೇಡಿ. ಈ ಪಾರ್ಟ್, ಈ ಪಾರ್ಟ್, ಈ ಪಾರ್ಟ್, ಈ ಪಾರ್ಟ್, ಇದಿಷ್ಟನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಈಗ ಈ ಸೆಲ್ಲಲ್ಲಿ ಎ ಬಾರ್ ಬಿ ಬಾರ್ ಅಂತ ಇದೆ, ಅದೇ ಥರ ಈ ಸೆಲ್ಲಲ್ಲೂ ಕೂಡ ಏನಾಗಿದೆ ನಮಗೆ? ಎ ಬಾರ್ ಆ್ಯಂಡ್ ಬಿ ಬಾರ್ ಅಂತ ಹೇಳಿ ಇದೆ. ಸೊ ದಟ್ ಈ ಎರಡೂ ಸೆಲ್ಲಲ್ಲಿ ಎ ಬಾರ್ ಬಿ ಬಾರ್ ಅಂತ ಹೇಳಿ ಆಯಿತು. ಬಟ್ ನಾವು ಗ್ರೂಪಿಂಗ್ ಈಗ ಇವೆರಡೇ ತೊಗೊಳ್ಳೋಂಗಿಲ್ಲ, ಯಾಕಂದರೆ ಕ್ವಾಡ್ ಅಂತ ತೊಗೊಂಡಿರೋದ್ರಿಂದ ಇದನ್ನು ಸೇರಿಸಿ ತಗೋಬೇಕು. ನಾವು ಎ ಬಾರ್ ಇರೋದು ಇಲ್ಲಿ, ಇಲ್ಲಿಂದ ಇಲ್ಲಿಗ, ಅದೇ ಥರ ಈ ಗ್ರೂಪನ್ನು ಅಬ್ಸರ್ವ್ ಮಾಡಿ. ಈ ಸೆಲ್ಲಲ್ಲಿ ಎ ಬಿ ಬಾರ್ ಅಂತ ಇದೆ, ಲೈಕ್ ವೈಸ್ ಹಿಯರ್ ಆಲ್ಸೋ ಎ ಬಿ ಬಾರ್ ಅಪಿಯರ್ಸ್. ಬೈ ಕನ್ಸಿಡ್ರಿಂಗ್ ದೀಸ್ ಟು ಥಿಂಗ್ಸ್, ಇವೆರಡನ್ನೂ ಈಗ ನಾವು ಕನ್ಸಿಡ್ರೇಷನ್ಸ್ ತಗೋಬೇಕು. ಈ ಎರಡನ್ನು ಕನ್ಸಿಡ್ರೇಷನ್ಸ್ ತೊಗೊಂಡ್ರೆ ಏನಾಗತ್ತೆ? ಎ ಬಾರ್ ಇಲ್ಲಿರೋಂಥದ್ದು ಇಲ್ಲಿಗೆ ಬರೋಷ್ಟೊತ್ತಿಗೆ ಏನಾಗಿದೆ? ಎ ಅಂತ ಆಗಿದೆ. ದಟ್ ಮೀನ್ಸ್ ಇಲ್ಲಿ ಎ ಬಾರ್ ಅಂತ ಇದೆ, ಇಲ್ಲಿ ಎ ಅಂತ ಇದೆ. ಕಾಮನ್ ಆಗತ್ತಾ ಹಾಗಾದರೆ ಅದು? ಇಲ್ಲ. ಸೊ ದಟ್ ಹಿಯರ್ ಎ ಬಾರ್ ಬಿಕಮ್ಸ್ ಎ, ಸೊ ಇಟ್ ಈಸ್ ನಾಟ್ ಎ ಕಾಮನ್ ಎಲಿಮೆಂಟ್. ನೌ ಬಿ ಬಾರ್ ಹಿಯರ್ ಈಸ್ ದೇರ್ ಆ್ಯಂಡ್ ಹಿಯರ್ ಆಲ್ಸೋ ಬಿ ಬಾರ್ ಈಸ್ ದೇರ್. ಬಿ ಬಾರ್ ಇಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಏನಾಗಿದೆ? ಬಿ ಬಾರೇ ಆಗಿದೆ. ದೇರ್ಫೋರ್ ಬಿ ಬಾರ್ ಈಸ್ ಒನ್ ಎಲಿಮೆಂಟ್. ಸೊ ಕ್ವಾಡ್ ಒನ್ ಇಂದ ಬರುವಂತಹ ಫಸ್ಟ್ ಎಲಿಮೆಂಟ್ ಯಾವುದು? ಬಿ ಬಾರ್. ಕ್ಲಿಯರ್? ನೌ ಲೆಟ್ ಅಸ್ ಅಬ್ಸರ್ವ್ ವರ್ಟಿಕಲಿ. ರೋ ವೈಸ್ ನೋಡಿದ್ವಿ, ಈಗ ನೆಕ್ಸ್ಟ್ ಕಾಲಮ್ ವೈಸ್ ನೋಡೋಣಂತೆ.
ಕಾಲಮ್ ವೈಸ್ ನೋಡೋದಾದರೆ, ಈಗ ಈ ಕಾಲಮ್ ಮತ್ತು ಈ ಕಾಲಮ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಈ ಕಾಲಮಲ್ಲಿ ಸಿ ಬಾರ್ ಡಿ ಬಾರ್ ಅಂತ ಹೇಳಿದೆ ಈ ಎಲಿಮೆಂಟಲ್ಲಿ. ಅದೇ ಥರ ಈ ಎಲಿಮೆಂಟಲ್ಲಿ ಏನಾಗಿದೆ, ಸಿ ಬಾರ್ ಆ್ಯಂಡ್ ಡಿ ಬಾರ್ ಅಂತ ಇದೆ. ಸೊ ದಟ್ ಸಿ ಬಾರ್ ಡಿ ಬಾರ್ ಇಲ್ಲೂ ಇದೆ, ಸಿ ಬಾರ್ ಡಿ ಬಾರ್ ಇಲ್ಲೂ ಇದೆ. ನೆಕ್ಸ್ಟ್ ಲೆಟ್ ಅಸ್ ಮೂವ್ ಟು ದಿಸ್ ಕಾಲಮ್. ಈ ಕಾಲಮಲ್ಲಿ ಏನಾಗಿದೆ, ಸಿ ಡಿ ಬಾರ್ ಅಂತ ಹೇಳಿದೆ. ಈ ಎಲಿಮೆಂಟಿಗೆ ಸಿ ಡಿ ಬಾರ್ ಅಂತ ಇದೆ, ಅದೇ ಥರ ಈ ಎಲಿಮೆಂಟಿಗೆ ಸಿ ಡಿ ಬಾರ್ ಅಂತ ಹೇಳಿ ಇದೆ. ಈಗ ಎರಡನ್ನೂ ಕೂಡ ಮರ್ಜ್ ಮಾಡೋಣಂತೆ. ಈ ಎರಡನ್ನು ಜಾಯಿಂಟ್ ಮಾಡಿಕೊಂಡ್ರೆ ಏನಾಗುತ್ತೆ ನಮಗೆ, ಇಲ್ಲಿ ಸಿ ಬಾರ್ ಇರೋದು ಇಲ್ಲಿಗೆ ಹೋಗೋಷ್ಟಿಗೆ ಏನಾಗಿದೆ, ಸಿ ಅಂತ ಆಗಿದೆ. ವೆದರ್ ಇಟ್ ಈಸ್ ಕಾಮನ್ ಎಲಿಮೆಂಟ್, ನೋ. ಲೈಕ್ವೈಸ್ ಹಿಯರ್ ಡಿ ಬಾರ್ ಈಸ್ ದೇರ್, ಹಿಯರ್ ಆಲ್ಸೋ ಡಿ ಬಾರ್ ಈಸ್ ದೇರ್. ಸೊ ಡಿ ಬಾರ್ ಇಲ್ಲೂ ಇದೆ, ಇಲ್ಲೂ ಇದೆ. ವಾಟ್ ಈಸ್ ದ ಕಾಮನ್ ಎಲಿಮೆಂಟ್, ಡಿ ಬಾರ್. ಹಾಗಾದರೆ ಕ್ವಾಡ್ ಇನ್ನ ಸೆಕೆಂಡ್ ಎಲಿಮೆಂಟ್ ಯಾವುದು, ಡಿ ಬಾರ್. ಓಕೆ, ಸೊ ನಮಗೆ ನಾಲ್ಕು ವೇರಿಯೇಬಲ್ಸ್ ಇತ್ತು, ಆ ನಾಲ್ಕು ವೇರಿಯೇಬಲ್ಸಲ್ಲಿ ಎರಡು ವೇರಿಯೇಬಲ್ ಎಲಿಮಿನೇಟ್ ಆಗೋಯಿತು. ದಟ್ ಈಸ್ ಎ ಮತ್ತು ಸಿ ಟರ್ಮಿನಾಲಜಿಸ್ಗಳು ಎಲಿಮಿನೇಟ್ ಆಗಿ ನಮಗೆ ಉಳಿದಿದ್ದು ಯಾವುದು, ಬಿ ಬಾರ್ ಆ್ಯಂಡ್ ಡಿ ಬಾರ್. ಓಕೆ, ನೌ ಲೆಟ್ ಅಸ್ ಮೂವ್ ಟು ನೆಕ್ಸ್ಟ್ ಪಾರ್ಟ್, ದಟ್ ಈಸ್ ಪೇರ್. ಪೇರ್ ಒನ್ನಲ್ಲಿ ಏನಾಗಿದೆ ನೋಡೋಣಂತೆ. ಸೊ ಪೇರ್ ಒನ್ನಲ್ಲಿ ಏನಿದೆ ನೋಡಿ, ಅಬ್ಸರ್ವ್ ಮಾಡಿ. ಇಲ್ಲಿ ಪೇರ್ ಒನ್ ಅಂತ ಹೇಳಿದ್ರೆ ನಾವು ಯಾವ್ದು ತೊಗೋಬೇಕು, ಇದನ್ನು ತೊಗೋಬೇಕು. ಮೊದಲು ಹಾರಿಜಾಂಟಲಿ ನೋಡೋಣಂತೆ. ಹಾರಿಜಾಂಟಲಿ ನೋಡೋದಾದರೆ ಎ ಬಾರ್ ಬಿ, ಸೊ ಇದು ಇಲ್ಲಿ ಲಿಂಕ್ ಆಗಿರೋದ್ರಿಂದ ಎ ಬಾರ್ ಬಿ. ನೆಕ್ಸ್ಟ್ ಈಸ್ ಎ ಬಿ, ಸೊ ಇದನ್ನು ತೊಗೋಬೇಕು. ಎ ಬಾರ್ ಬಿ ಆ್ಯಂಡ್ ಎ ಬಿ. ಎ ಬಾರ್ ಇಲ್ಲಿಂದ ಇಲ್ಲಿಗೆ ಬರೋಷ್ಟಿಗೆ ಏನಾಗಿದೆ, ಎ ಆಗಿದೆ. ವೆದರ್ ಇಟ್ ಈಸ್ ಕಾಮನ್ ಎಲಿಮೆಂಟ್, ಎ ಬಾರ್ ಇದರಲ್ಲೂ ಇದೆ, ಇದರಲ್ಲೂ ಇದೆಯಾ, ಇಲ್ಲ. ಎ ಇದರಲ್ಲೂ ಇದೆ, ಇದರಲ್ಲೂ ಇದೆಯಾ, ಇಲ್ಲ. ಇದರೊಳಗೆ ಎ ಬಾರ್ ಇದೆ, ಇದರೊಳಗೆ ಎ ಇದೆ. ವೆದರ್ ಇಟ್ ಈಸ್ ಕಾಮನ್ ಎಲಿಮೆಂಟ್, ಹಾಗಾದರೆ ನೋ, ದಟ್ ಎಲಿಮೆಂಟ್ ಈಸ್ ಎಲಿಮಿನೇಟೆಡ್. ಆ ಎಲಿಮೆಂಟ್ ಏನಾಯ್ತು, ಈಗ ಎಲಿಮಿನೇಟ್ ಆಯಿತು. ನೆಕ್ಸ್ಟ್ ಬಿ ಟರ್ಮ್ ತಗೊಂಡ್ರೆ, ಇದರೊಳಗೂ ಕೂಡ ಬಿ ಇದೆ, ಇದರಲ್ಲೂ ಕೂಡ ಬಿ ಇದೆ. ದೇರ್ ಫೋರ್ ಬಿ ಈಸ್ ಕಾಮನ್ ಇನ್ ದೀಸ್ ಟು ಎಲಿಮೆಂಟ್. ಹೆನ್ಸ್ ಐ ವಿಲ್ ರೈಟ್ ಫಸ್ಟ್ ಒನ್ ಈಸ್ ಬಿ ಅಂತ ಹೇಳಿ ಬರ್ಕೊಂಡೆ. ನೆಕ್ಸ್ಟ್ ಲೆಟ್ ಅಸ್ ಮೂವ್ ಟು ವರ್ಟಿಕಲಿ. ವರ್ಟಿಕಲಿ ನೋಡೋಣತೆ. ವರ್ಟಿಕಲಿ ನೋಡೋದಾದರೆ ಸಿ ಡಿ ಅನ್ನೋ ಟರ್ಮ್ಸ್ ಬರುತ್ತೆ. ಈಗ ಸಿ ಡಿ ಅಂತ ಬರ್ತಾ ಇರೋವಂಥದ್ದು, ಇದರೊಳಗೂ ಕೂಡ ಸಿ ಡಿ ಅಂತ ಹೇಳಿದೆ, ಇದರೊಳಗೂ ಕೂಡ ಸಿ ಡಿ ಅಂತ ಇದೆ. ದೇರ್ ಫೋರ್ ಸಿ ಡಿ ಈಸ್ ಕಾಮನ್ ಇನ್ ದಿಸ್ ಪೇರ್. ಹೆನ್ಸ್ ಐ ವಿಲ್ ರೈಟ್ ಸಿ ಡಿ. ಕ್ಲಿಯರ್? ಸೊ ಮೊದಲಿಗೆ ಕ್ವಾಡಲ್ ಬಂದಿದ್ದೆ ಯಾವುದು, ಬಿ ಬಾರ್ ಆ್ಯಂಡ್ ಡಿ ಬಾರ್, ಆ್ಯಂಡ್ ಇನ್ ಪೇರ್ ಒನ್ ವಿ ಗೆಟ್ ಬಿ ಸಿ ಡಿ. ಸೊ ನಾವು ಡೆಫಿನಿಷನ್ಸ್ ಹೇಳಿದ್ವಿ, ಯಾವುದು ಆಕ್ಟೇಟ್, ಇನ್ ಆಕ್ಟೇಟ್ ತ್ರೀ ಎಲಿಮೆಂಟ್ಸ್, ತ್ರೀ ವೇರಿಯೇಬಲ್ಸ್ ಆರ್ ಎಲಿಮಿನೇಟೆಡ್. ತ್ರೀ ವೇರಿಯೇಬಲ್ಸ್ ಎಲಿಮಿನೇಟ್ ಆಗುತ್ತೆ ಅಂದಿದ್ವಿ. ಲೈಕ್ ವೈಸ್ ಇನ್ ಕ್ವಾಡ್, ಟೂ ವೇರಿಯೇಬಲ್ಸ್ ಆರ್ ಎಲಿಮಿನೇಟೆಡ್. ಟೂ ವೇರಿಯೇಬಲ್ಸ್ ಅಂದರೆ ಯಾವುದು, ಇಲ್ಲಿ ಎ ಮತ್ತು ಸಿ ಟರ್ಮಿನಾಲಜಿಸ್ಗಳು ಎಲಿಮಿನೇಟ್ ಆಗಿದೆ. ಅದೇ ಥರ ಇನ್ ಪೇರ್ ಒನ್ ವೇರಿಯೇಬಲ್ ಈಸ್ ಎಲಿಮಿನೇಟೆಡ್. ಸೊ ಇಲ್ಲಿ ಎ ಟರ್ಮಿನಾಲಜಿ ಏನಾಗಿದೆ, ಎಲಿಮಿನೇಟ್ ಆಗಿದೆ. ದೇರ್ ಫೋರ್ ಫೈನಲ್ ಸಿಂಪ್ಲಿಫೈಡ್ ಈಕ್ವೇಷನ್ ಫಾರ್ ದಿಸ್ ಈಸ್, ದಟ್ ಈಸ್ ಎಫ್ ಆಫ್ ಎ ಕಾಮ ಬಿ ಕಾಮ ಸಿ ಕಾಮ ಡಿ ಈಕ್ವಲ್ಸ್ ಸಮೇಷನ್, ಐ ಮೀನ್ ಎಫ್ ಆಫ್ ಎ ಕಾಮ ಬಿ ಕಾಮ ಸಿ ಡಿ ಈಸ್ ಈಕ್ವಲ್ ಟು ಬಿ ಡಿ ಬಾರ್, ಐ ಮೀನ್ ಬಿ ಬಾರ್ ಡಿ ಬಾರ್ ಪ್ಲಸ್ ಬಿ ಸಿ ಡಿ. ಸೊ ಈ ಥರ ಬರಿಬೇಕು. ಕ್ಲಿಯರ್ ಆಗ್ತಾ ಇದೆಯಾ? ಎಫ್ ಆಫ್ ಎ ಕಾಮ ಬಿ ಕಾಮ ಸಿ ಡಿ ಇಸ್ ಈಕ್ವಲ್ ಟು ಬಿ ಡಿ ಬಾರ್ ಡಿ ಬಾರ್ ಪ್ಲಸ್ ಬಿ ಸಿ ಡಿ. ಅಂದರೆ ಎಸ್ ಒ ಪಿ ಫಾರ್ಮಲ್ಲಿ ಬರಿಬೇಕು. ಯಾಕೆ ಎಸ್ ಒ ಪಿ ಅಲ್ಲಿ ಬರಿತಾ ಇದ್ದೀವಿ? ಬಿಕಾಸ್ ವಿ ಆರ್ ರೆಪ್ರೆಸೆಂಟಿಂಗ್ ಮಿನ್ ಟರ್ಮ್ಸ್ ಆನ್ ದಿ ಕೆ ಮ್ಯಾಪ್. ಕೆ ಮ್ಯಾಪಲ್ಲಿ ಮಿನ್ ಟರ್ಮನ್ನು ನಾವು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಎಸ್ ಒ ಪಿ ಫಾರ್ಮಲ್ಲಿ ಈ ಈಕ್ವೇಷನ್ಸ್ನ, ಅಂದರೆ ಸಿಂಪ್ಲಿಫೈಡ್ ಈಕ್ವೇಷನ್ಸ್ನ ಬರಿಬೇಕಾಗತ್ತೆ. ನೀವು ತುಂಬ ಜನ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಕಾಮನ್ ಆಗಿ ಮಾಡುವಂತಹ ಮಿಸ್ಟೇಕ್ಸ್ನ ನಾನು ಹೇಳ್ತೀನಿ ಇಲ್ಲಿ. ಸೊ ಫಸ್ಟಿಗೆ ಇಲ್ಲಿ ಬಿ ಬಾರ್ನ ಕಾಮನ್ ತಕ್ಕೊಂಡ್ರಿ, ಯಾವಾಗ ಇಲ್ಲಿಂದ ಇದನ್ನು ಅಬ್ಸರ್ವ್ ಮಾಡಿದಾಗ ಬಿ ಬಾರ್ ಅಂತ ಹಾಕ್ಕೊಂಡ್ರಿ ಕ್ವಾಡಲ್ಲಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ, ಡಿ ಬಾರ್ನ ಬರೀತೀರಾ, ಬಟ್ ಬರಿಬೇಕಾದ್ರೆ ಮಧ್ಯದಲ್ಲಿ ಏನು ಮಾಡಿರ್ತೀರಾ, ಒಂದು ಪ್ಲಸ್ಸನ್ನು ಹಾಕ್ಬಿಡ್ತೀರಾ. ಸೊ ದಿಸ್ ಈಸ್ ರಾಂಗ್ ಮೆಥಡ್. ಕ್ಲಿಯರ್ ಆಗ್ತಾ ಇದೆಯಾ? ಇದು ರಾಂಗ್ ಮೆಥಡು. ನೀವು ಕ್ವಾಡನ್ನು ತಗೊಳ್ತಾ ಇದ್ದೀರಾ ಅಂದರೆ ಎರಡು ಮಲ್ಟಿಪ್ಲಿಕೇಶನ್ ಆಗಿರಬೇಕು. ಆಕ್ಟೇಟ್ ತೊಗೊಂಡಿರ್ಬೇಕಂದ್ರೆ ಒಂದು ವೇರಿಯೇಬಲ್ ಬಂದಿರುತ್ತೆ. ಅದೇ ಥರ ಪೇರನ್ನು ತಗೋಬೇಕಾದ್ರೆ ಮೂರು ಎಲಿಮೆಂಟ್ಸು ಏನಾಗಿರಬೇಕದು,
ಮಲ್ಟಿಪ್ಲಿಕೇಶನ್ ಆಗಿರಬೇಕು ಅಥವಾ ಮಿನ್ ಟರ್ಮಲ್ಲಿ ಅದನ್ನು ರೆಪ್ರೆಸೆಂಟ್ ಮಾಡಿರಬೇಕು. ಸೊ ಕಾಮನ್ ಆಗಿ ಮಾಡುವಂತಹ ಮಿಸ್ಟೇಕು, ಈ ಮಿಸ್ಟೇಕನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ನೀವು ನೀವೇನೇ ಮಾಡಿದ್ರು ಫೈನಲ್ ಎಕ್ಸ್ಪ್ರೆಷನ್ ಅಥವಾ ಗ್ರೂಪಿಂಗಲ್ಲಿ ತಪ್ಪು ಬರೆದ್ರೆ ಅಂದರೆ ಯು ವಿಲ್ ಲೂಸ್ ದಿ ಮಾರ್ಕ್ಸ್. ನೀವು ಜಸ್ಟ್ ಕೆ ಮ್ಯಾಪ್ನ ಬರೆದು ಅದರೊಳಗೆ ಎಲಿಮೆಂಟ್ಸ್ನ ಬರೆದ್ರೆ ಒಂದು ಅಥವಾ ಎರಡು ಮಾರ್ಕ್ಸ್ ಸಿಗತ್ತೆ, ಗ್ರೂಪಿಂಗ್ ಮಾಡಿದ್ರೆ ಒಂದು ಮಾರ್ಕ್ಸ್ ಸಿಗತ್ತೆ, ಗ್ರೂಪಿಂಗ್ ಇಂದು ಕರೆಕ್ಟಾಗಿ ಈಕ್ವೇಷನ್ಸ್ನ ಬರೆದ್ರೆ ಒಂದು ಮಾರ್ಕ್ಸ್, ಫೈನಲ್ ರಿಸಲ್ಟ್ನ ಬರೆಯೋದಕ್ಕೆ ಒಂದು ಮಾರ್ಕ್ಸ್. ಟೋಟಲಿ 5 ಮಾರ್ಕ್ಸ್ ಈಸ್ ಅಸೈನ್ಡ್ ಫಾರ್ ದಿಸ್ ಕ್ವಶನ್. ಈ ಕ್ವಶನಿಗೆ 5 ಮಾರ್ಕ್ಸ್ನ ನಿಮಗೆ ಇರುತ್ತೆ, ತುಂಬ ಈಸಿಯಾಗಿ ಸ್ಕೋರ್ ಮಾಡ್ಕೋಬೋದು. ಸೊ ಮಿಸ್ಟೇಕ್ ಮಾಡದೇ ಇರ್ತಿ ನೀವು ಸಾಲ್ವ್ ಮಾಡಬೇಕು. ಕ್ಲಿಯರ್ ಆಗ್ತಾ ಇದೆಯಲ್ವಾ? ಹಾಗಾದರೆ ಫಸ್ಟಿಗೆ ಏನು ಮಾಡಿದ್ವಿ ನೋಡಿ. ಸೊ ಇದಿಷ್ಟು ಏನಿದೆ, ಇದೇ ಈಕ್ವೇಷನ್ನ ನೀವು ಸಾಲ್ವ್ ಮಾಡ್ತಾ ಹೋದರೆ, ಆಲ್ಜಿಬ್ರಾಯಿಕ್ ಮೆಥಡ್ನ ಯೂಸ್ ಮಾಡ್ಕೊಂಡು ಸಾಲ್ವ್ ಮಾಡ್ತಾ ಹೋದರೆ ನಿಮಗೆ ಫೈನಲ್ ಆಗಿ ಬರೋಂಥ ಈಕ್ವೇಷನ್ಸು ಇದಾಗಿರತ್ತೆ. ಬೇಕಾದರೆ ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ಆಲ್ಜಿಬ್ರಾಯಿಕ್ ಮೆಥಡ್ನ ಯೂಸ್ ಮಾಡಿ ಈ ಈಕ್ವೇಷನ್ನ ಸಿಂಪ್ಲಿಫೈ ಮಾಡಿ, ಕಾಮನ್ ಎಲಿಮೆಂಟ್ಸ್ ಎಲ್ಲ ತೆಗೆದು ಸಿಂಪ್ಲಿಫೈ ಮಾಡಿ ಅದನ್ನು ನನಗೆ ವಾಟ್ಸಪ್ ಮಾಡಿ. ನೀವು ಸಿಂಪ್ಲಿಫೈ ಮಾಡಿರೋಂತಹ ಈಕ್ವೇಷನ್ನ ನನಗೆ ವಾಟ್ಸಪ್ ಮಾಡಬೇಕು. ಆಲ್ಜಿಬ್ರಾಯಿಕ್ ಮೆಥಡ್ನ ಯೂಸ್ ಮಾಡಿ ಸಿಂಪ್ಲಿಫೈ ಮಾಡಿರೋಂಥ ಈಕ್ವೇಷನ್ ನನಗೆ ವಾಟ್ಸಪ್ ಮಾಡಿ, ನೀವು ಸರಿ ಮಾಡಿದಿರೋ ಇಲ್ಲೋ ಅಂತ ನಾನು ಹೇಳ್ತೀನಿ. ಕ್ಲಿಯರ್? ಸೊ ಇಫ್ ಯು ಸಿಂಪ್ಲಿಫೈಡ್ ಪ್ರಾಪರ್ಲಿ ದೆನ್ ಯು ವಿಲ್ ಗೆಟ್ ದಿ ದಿಸ್ ರಿಸಲ್ಟ್. ಇದೇ ರಿಸಲ್ಟ್ ನಿಮಗೆ ಬರುತ್ತೆ. ಇದು ಆಲ್ಜಿಬ್ರಾಯಿಕ್ ಮೆಥಡು, ಲೆಂತಿ ಪ್ರೊಸೀಜರ್, ಆ್ಯಂಡ್ ದಿಸ್ ಈಸ್ ಕಾರ್ನಾಫ್ ಮ್ಯಾಪ್ ಮೆಥಡ್ ಆರ್ ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್ ಟು ಸಾಲ್ವ್ ಎ ಪ್ರಾಬ್ಲಮ್. ಸೊ ಏನು ಮಾಡಿದ್ದೀವಿ ಅಂತ ಗೊತ್ತಾಗಿದೆ ಅಲ್ವಾ? ಹಾಗಾದರೆ ಈಗ ಕ್ಲಿಯರ್. ನೌ ಲೆಟ್ ಅಸ್ ಮೂವ್ ಟು ದಿ ನೆಕ್ಸ್ಟ್ ಪ್ರಾಬ್ಲಮ್. ಓಕೆ, ಅವರ್ ನೆಕ್ಸ್ಟ್ ಪ್ರಾಬ್ಲಮ್ ಈಸ್ ಸಿಂಪ್ಲಿಫೈ ಎಫ್ ಆಫ್ ಎ ಕಾಮ ಬಿ ಕಾಮ ಸಿ ಕಾಮ ಡಿ ಇಸ್ ಈಕ್ವಲ್ ಟು ಸಮೇಷನ್ 7, 9, 10, 11, 12, 13, 14, 15 ಯೂಸಿಂಗ್ ಕೆ ಮ್ಯಾಪ್. ಕೆ ಮ್ಯಾಪನ್ನು ಯೂಸ್ ಮಾಡಿಕೊಂಡು ಎಗೇನ್ ಇದನ್ನು ಸಿಂಪ್ಲಿಫೈ ಮಾಡಬೇಕು. ಸೊ ಹಿಂದೆಲ್ಲ ಪ್ರೊಸೀಜರ್ ಎಲ್ಲ ಬರೆದಿದ್ವಲ್ಲ, ಅಷ್ಟೆಲ್ಲ ಬರೆಯೋ ನೆಸೆಸಿಟಿ ಇಲ್ಲ. ಜಸ್ಟ್ ಲೆಟ್ ಅಸ್ ಬಿಗಿನ್ ವಿತ್ ಕೆ ಮ್ಯಾಪ್. ಕೆ ಮ್ಯಾಪಿಂದ ಸ್ಟಾರ್ಟ್ ಮಾಡೋಣಂತೆ. ಸೊ ಸಾಲ್ವ್ ಮಾಡ್ತಾ ಬನ್ನಿ ನನ್ನ ಜೊತೆ ನೀವು, ಸೊ ದಟ್ ಕೆ ಮ್ಯಾಪ್ ಈಗ 16 ಎಲಿಮೆಂಟ್ಸಿಂದ ಆಗಿರೋ, ಐ ಮೀನ್ 4 ವೇರಿಯಬಲ್ ಆಗಿರೋದ್ರಿಂದ 16 ಬಾಕ್ಸ್ ಸ್ಕ್ವೇರ್ಸ್ ಅಪಿಯರ್ಸ್. ಆ್ಯಂಡ್ ಹಿಯರ್ ಐ ವಿಲ್ ರೈಟ್ ಎ ಬಿ, ಆ್ಯಂಡ್ ಹಿಯರ್ ಐ ವಿಲ್ ರೈಟ್ ಸಿ ಡಿ. ದೇರ್ ಫೋರ್ ಹಿಯರ್ ಎ ಬಾರ್ ಬಿ ಬಾರ್, ಎ ಬಾರ್ ಬಿ, ಎ ಬಿ, ಎ ಬಿ ಬಾರ್. ಲೈಕ್ವೈಸ್ ಸಿ ಬಾರ್ ಡಿ ಬಾರ್, ಸಿ ಬಾರ್ ಡಿ, ಸಿ ಡಿ, ಸಿ ಡಿ ಬಾರ್. ಇದನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಇದನ್ನು ಈ ಕಡೆ ಬರೆದು ಇದನ್ನು ಈ ಕಡೆ ಬರೆದ್ರೆ ತಪ್ಪಾಗತ್ತೆ. ಸೊ ಕರೆಕ್ಟಾಗಿ ಇದೇ ಥರನೇ ಬರಿಬೇಕು. ಎ ಬಿ ಈ ಕಡೆ ಬರ್ಕೊಂಡು ಸಿ ಡಿ ಈ ಕಡೆ ಬರೆದ್ರೆ ಅದು ರಾಂಗ್ ಮೆಥಡ್ ಆಗುತ್ತೆ. ಸೊ ಜಸ್ಟ್ ಫಾಲೋ ದಿಸ್ ಮೆಥಡ್. ಸೊ ಯಾಕೆ ಇದೇ ಮೆಥಡ್ ಫಾಲೋ ಮಾಡಬೇಕಂತ ಹೇಳಿದ್ರೆ, ಅವರು ಒಂದು ಕೊಟ್ಟಿರೋಂಥ ಮೆಥಡಾಲಜಿ. ಸೊ ಯಾರು ಕಾರ್ನಾಫನ್ ಅವರು ಕೊಟ್ಟಿರುವಂತಹ ಮೆಥಡಾಲಜಿ ಇದೇ ಆಗಿರೋದ್ರಿಂದ ಅದು ಪ್ರೊಸೀಜರ್, ಇದೇ ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡು ಹೋಗೋಣಂತೆ. ನೌ ಲೆಟ್ ಅಸ್ ರೈಟ್ ದಿ ಡೆಸಿಗ್ನೇಷನ್ಸ್ 0, 1, 3, 2 ಆ್ಯಂಡ್ ದೆನ್ 4, 5, 7, 6, 8, 9, 11, 10 ಆ್ಯಂಡ್ ದೆನ್ 12, 13, 15, 14. ಸೊ ತುಂಬ ಪ್ರಾಕ್ಟೀಸ್ ಮಾಡಿದ್ಮೇಲೆ ಇದು ನಿಮಗೆ ಆಟೋಮೆಟಿಕ್ಕಾಗಿ ಬರ್ತಾ ಹೋಗುತ್ತೆ. ಆದ್ದರಿಂದ ಕೆ ಎಮ್ ಆಪ್ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗಿ. ನೀವೇ ಹೀಗೆ ಇಕ್ವೇಷನ್ಸ್ನ ಬರ್ಕೊಳ್ಳಿ, ಒಂದಿಷ್ಟು ನಂಬರ್ಸ್ಗಳನ್ನ ಹಾಕ್ಕೊಳ್ಳಿ, 0 to 15 ಒಂದಿಷ್ಟು ನಂಬರ್ಸ್ ಹಾಕ್ಕೊಳ್ಳಿ, ಗ್ರೂಪ್ ಮಾಡ್ತಾ ಬನ್ನಿ. ಓಕೆ, ನೌ ಲೆಟ್ ಅಸ್ ಪುಟ್ ಆರ್ ಲೆಟ್ ಅಸ್ ಮಾರ್ಕ್ ಆನ್ ದಿ ಕೆ ಮ್ಯಾಪ್. ಕೆ ಮ್ಯಾಪಲ್ಲಿ ಈಗ ಮಾರ್ಕ್ ಮಾಡ್ತಾ ಹೋಗೋಣಂತೆ. ಸೊ ಫಸ್ಟ್ ಎಲಿಮೆಂಟ್ ಈಸ್ 7 ಆ್ಯಂಡ್ ದೆನ್ 9 ಆ್ಯಂಡ್ ದೆನ್ 10 ಆ್ಯಂಡ್ ದೆನ್ 11 ಆ್ಯಂಡ್ ದೆನ್ 12, 13, 14, 15. ಸೊ ಈ ಥರ ಕೊಟ್ಟಿದ್ದಾರೆ. ರಿಮೈನಿಂಗ್ ಟರ್ಮ್ಸ್ ಎಲ್ಲ ಏನು ಮಾಡಬೇಕು ನಾವು? 0 ಇಂದ ರಿಪ್ಲೇಸ್ ಮಾಡೋಣ. ರಿಮೈನಿಂಗ್ ಸ್ಕ್ವೇರ್ಸ್ ಆರ್ ರಿಪ್ಲೇಸ್ಡ್ ಬೈ 0. ಎಲ್ಲ ಇಲ್ಲೇ ಡಂಪ್ ಆಗಿದೆ ಈಗ. ಸೊ ಈಗ ಗ್ರೂಪ್ ಮಾಡಬೇಕೀಗ, ತುಂಬ ಕೇರ್ಫುಲ್ ಎಲಿಮೆಂಟ್. ಸೊ ಗ್ರೂಪಿಂಗ್ ಮಾಡೋದಕ್ಕೇನು, ಫಸ್ಟ್ ಪ್ರಿಫರೆನ್ಸ್ ವಿಲ್ ಬಿ ಗಿವನ್ ಟು ಆಕ್ಟೇಟ್. ಇಸ್ ದೇರ್ ಎನಿ ಆಕ್ಟೇಟ್ ಹಿಯರ್? ನೋಡಿ ಏನು ಯಾವ್ದಾರು ಆಕ್ಟೇಟ್ ಇದೆಯಾ? ಸೊ ಇಲ್ಲಿ 7 ಎಲಿಮೆಂಟ್ ಒಂದೇ ಕಡೆ ಇದೆ, ಬಟ್ ಇಲ್ಲೊಂದು ಕಡೆ 0 ಇದೆ.
ಸರ್ ಇದೊಂದೇ ಎಲ್ಲ ಮಿಸ್ ಆಗಿರೋದು ಅಂತ ಹೇಳಿ ನಾವು ಇದನ್ನು ಆಕ್ಟೇಟ್ ಮಾಡೋಕ್ಕೆ ಬರೋದಿಲ್ಲ. ಕ್ಲಿಯರ್? ಸೊ ಹಾಗಾದರೆ ಆಕ್ಟೇಟ್ ಆಗಬೇಕಂದ್ರೆ ಏನಾಗಿರಬೇಕು? 8 ಅಡ್ಜಸೆಂಟ್ ಒನ್ಸು ಇರಬೇಕು. ನೆಕ್ಸ್ಟ್, ಇಸ್ ದೇರ್ ಎನಿ ಕ್ವಾಡ್? ಕ್ವಾಡ್ ಯಾವುದಾದ್ರೂ ಇದೆಯಾ ನೋಡೋಣಂತೆ. ಸೊ ಕ್ವಾಡನ್ನ ನಾವು ನೋಡೋದಾದರೆ ಫಸ್ಟ್ ಕ್ವಾಡ್ ಈಸ್ ಎಸ್ ಕ್ವಾಡ್ ಈಸ್ ಫಸ್ಟ್ ಕ್ವಾಡ್ ಈಸ್ ದಿಸ್ ಒನ್. ಸೊ ಇದನ್ನ ಕ್ವಾಡ್ ಒನ್ ಅಂತ ಕರ್ಕೊಂಡೆ. ನೆಕ್ಸ್ಟ್ ಈಸ್ ಹಿಯರ್ ಆಲ್ಸೋ ಒನ್ ಕ್ವಾಡ್ ಈಸ್ ದೇರ್, ದಟ್ ಈಸ್ ಇಲ್ಲೊಂದು ಕ್ವಾಡ್ ಇದೆ. ಸೊ ಕ್ವಾಡ್ ಟೂ ಅಂತ ತಗೊಂಡೆ. ಆ್ಯಂಡ್ ದೆನ್ ಒನ್ ಮೋರ್ ಕ್ವಾಡ್ ಈಸ್ ದೇರ್, ದಟ್ ಈಸ್ ಹಿಯರ್ ಆಲ್ಸೋ ಒನ್ ಕ್ವಾಡ್ ಈಸ್ ದೇರ್, ದಿಸ್ ಈಸ್ ಕ್ವಾಡ್ ತ್ರೀ. ಓಕೆ, ಗೊತ್ತಾಗ್ತಾ ಇದೆ ಅಲ್ವಾ? ಕ್ವಾಡ್ ಒನ್, ಕ್ವಾಡ್ ಟೂ, ಕ್ವಾಡ್ ತ್ರೀ. ಆ್ಯಂಡ್ ಇಸ್ ದೇರ್ ಎನಿ ಅದರ್ ಕ್ವಾಡ್? ನೋ. ಆ್ಯಂಡ್ ನಾವು ಲೆಟ್ ಅಸ್ ಮೂವ್ ಟು ದಿ ನೆಕ್ಸ್ಟ್, ಈಸ್ ಪೇರ್. ಇಸ್ ದೇರ್ ಎನಿ ಪೇರ್? ಎಸ್, ವಿ ಹ್ಯಾವ್ ಒನ್ ಪೇರ್ ಈಸ್ ಹಿಯರ್. ಸೊ ಪೇರ್ ಒನ್ ಅಂತ ಬರ್ಕೊಂಡೆ. ಗೊತ್ತಾಗ್ತಾ ಇದೆ ಅಲ್ವಾ? ಸೊ ಕಲರ್ಸನ್ನ ನಾನು ಡಿಫ್ರೆಂಟ್ ಕಲರ್ಸಲ್ಲಿ ಮಾರ್ಕ್ ಮಾಡಿದ್ದೀನಿ, ಅದನ್ನು ಸ್ವಲ್ಪ ನೀಟಾಗಿ ಐಡೆಂಟಿಫೈ ಮಾಡ್ಕೊಳ್ಳಿ. ಸೊ ಇದು ಕ್ವಾಡ್ ಒನ್, ಆ್ಯಂಡ್ ದಿಸ್ ಈಸ್ ಕ್ವಾಡ್ ಟೂ, ಆ್ಯಂಡ್ ಇಟ್ ಈಸ್ ಕ್ವಾಡ್ ತ್ರೀ. ಸೊ ನಿಮಗಿಲ್ಲಿ ಕ್ವಾಡ್ ತ್ರೀಯಲ್ಲಿ ಡೌಟ್ ಬರ್ಬೋದು ಒಂದು ಸ್ವಲ್ಪ. ಈ ಎರಡು ಎಲಿಮೆಂಟು ಆಲ್ರೆಡಿ ಗ್ರೂಪ್ ಆಗಿದೆ, ಇದು ಕೂಡ ಗ್ರೂಪ್ ಆಗೋಗಿದೆ ಇದ್ರ ಜೊತೆ. ಇದು ಒಂದೇ ಇದೆಯಲ್ಲ, ಡೈರೆಕ್ಟಾಗಿ ಇದೊಂದೇ ಪೇರ್ ತೊಗೋಬೋದಿತ್ತಲ್ವಾ ನಾವು ಅಂತ. ಸೊ ಇಲ್ಲಿ ನಾವು ಪ್ರಿಫರೆನ್ಸ್ನ ಯಾವುದ್ಯಾವುದಕ್ಕೆ ಫಸ್ಟ್ ಕೊಡಬೇಕು ಅಂತ ನಾನು ಪ್ರೀವಿಯಸ್ ಕ್ಲಾಸಿಂದನೂ ಹೇಳ್ತಾ ಬಂದಿದ್ದೀನಿ. ಫಸ್ಟ್ ಈಸ್ ಆಕ್ಟೇಟ್. ಯಾಕೆ ಆಕ್ಟೇಟಿಗೆ ನಾವು ಪ್ರಿಫರೆನ್ಸ್ ಕೊಡಬೇಕು ಅಂತಂದರೆ, ಆಕ್ಟೇಟಲ್ಲಿ ವೆರಿ ಸಿಂಪ್ಲೆಸ್ಟ್ ಫಾರ್ಮ್ ನಮಗೆ ಬರೋವಂಥ ಈಕ್ವೇಷನ್. ಯಾಕೆ? ಬಿಕಾಸ್ ತ್ರೀ ವೇರಿಯೇಬಲ್ಸ್ ಆರ್ ಎಲಿಮಿನೇಟೆಡ್ ಇನ್ ಆಕ್ಟೇಟ್. ಸೊ ನಾಲ್ಕರಲ್ಲಿ ಮೂರು ವೇರಿಯೇಬಲ್ ಎಲಿಮಿನೇಟ್ ಆಗೋಗಿದೆ ಅಂದರೆ ದಟ್ ಈಸ್ ದ ಮೋಸ್ಟ್ ಸಿಂಪ್ಲೆಸ್ಟ್ ಫಾರ್ಮ್. ನೆಕ್ಸ್ಟ್ ಈಸ್ ಕ್ವಾಡ್. ಕ್ವಾಡಿಗೆ ಕೊಡ್ತಾ ಇದ್ದೀವಿ ಪ್ರಿಫರೆನ್ಸು. ಕ್ವಾಡಿಗೆ ಕೊಟ್ಟಾಗ ಏನಾಗುತ್ತೆ? ಎರಡು ವೇರಿಯೇಬಲ್ಸು ಎಲಿಮಿನೇಟ್ ಆಗತ್ತೆ. ಬಟ್ ಇಫ್ ಯು ಕನ್ಸಿಡರ್ ಪೇರ್, ಜಸ್ಟ್ ಪೇರನ್ನ ಮಾತ್ರ ಮಾಡಿದರೆ ಏನಾಗ್ತಿತ್ತು? ಒಂದೇ ಎಲಿಮೆಂಟ್ಸ್ ವೇರಿಯೇಬಲ್ ಎಲಿಮಿನೇಟ್ ಆಗ್ತಾ ಇತ್ತು. ಅಂದರೆ ನಾಲ್ಕಿರುವಂತಹ ಟರ್ಮ್ಸಲ್ಲಿ ಮೂರು ಎಕ್ಸ್ಪ್ರೆಷನ್, ಮೂರು ಈಕ್ವೇಷನ್, ಐ ಮೀನ್ ಮೂರು ವೇರಿಯೇಬಲ್ಸು ಆ್ಯಸ್ ಇಟ್ ಈಸ್ ಹಾಗೆ ಉಳಿತಿತ್ತು. ಬಟ್ ಇಫ್ ಯು ಕನ್ಸಿಡರ್ ಪೇರ್ ಓನ್ಲಿ, ಐ ಮೀನ್ ಇಫ್ ಯು ಕನ್ಸಿಡರ್ ಕ್ವಾಡ್ ಓನ್ಲಿ, ಟೂ ವೇರಿಯೇಬಲ್ಸ್ ಆರ್ ಅಪಿಯರ್. ಹೆನ್ಸ್ ಸಿಂಪ್ಲೆಸ್ಟ್ ಫಾರ್ಮಿಗೆ ನಾವು ಕನ್ಸಿಡ್ರೇಷನ್ಸ್ ತೊಗೊಂಡ್ರೆ ಮೊದಲು ಕ್ವಾಡ್ ಇದೆಯಾ ನೋಡಬೇಕು, ಅದಕ್ಕೆ ಪೇರ್ ಇದೆಯಾ, ಆಮೇಲೆ ಪೇರ್ ಇದೆಯಾ ಅಂತ ಹೇಳಿ ಚೆಕ್ ಮಾಡಬೇಕು. ಸೊ ದಟ್ ಹಿಯರ್ ವಿ ವಿಲ್ ಕನ್ಸಿಡರ್ ಒನ್ ಮೋರ್ ಕ್ವಾಡ್ ಫಾರ್ ದಿಸ್. ಓಕೆ, ನಾವು ಲೆಟ್ ಅಸ್ ರೈಟ್ ದಿ ಈಕ್ವೇಷನ್ಸ್ ಫ್ರಮ್ ಕ್ವಾಡ್ ಒನ್. ಕ್ವಾಡ್ ಒನ್ನಿಂದ ನೋಡೋಣಂತೆ ಈಗ. ಹಾಗಾದರೆ ಅಬ್ಸರ್ವ್ ಮಾಡಿ, ತುಂಬ ಸಿಂಪಲ್ ಇದು ಕ್ವಾಡ್ ಒನ್. ಯಾಕೆ? ಎಲ್ಲ ಹಾರಿಜಾಂಟಲ್ ಆಗೇ ಇದೆ. ಸೊ ಎ ಬಿ ಅನ್ನೋ ಟರ್ಮು ಬರುತ್ತೆ ಕ್ವಾಡ್ ಒನ್ನಿಗೆ. ಎ ಬಿ ಅಂತ ಬರ್ತಾ ಇದೆ ಅಂತ ಹೇಳಿದ್ರೆ, ಎ ಬಿ ಅನ್ನೋದು ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಜೊತೆಗೆ ಇಲ್ಲೂ ಕೂಡ ಇದೆ. ಆದ್ದರಿಂದ ಎ ಬಿ ಅನ್ನೋದು ಕಾಮನ್ ಎಲಿಮೆಂಟ್ ಆಯಿತು. ಸೊ ಈ ಕ್ವಾಡಲ್ಲಿ ಬರುವಂಥದ್ದು ಏನು ಹಾಗಾದರೆ? ಎ ಬಿ. ಸರ್ ಈ ಕಡೆಯಿಂದನೂ ನೋಡ್ಬೋದಿತ್ತಲ್ಲ, ನೋಡೋಣ ಅಂತ ಈಗ. ಹಾಗಾದರೆ ಸೊ ನಾಲ್ಕು ಕಾಲಮ್ನು ಕೂಡ ನಾವೇನು ಮಾಡಬೇಕೀಗ? ಕನ್ಸಿಡ್ರೇಷನ್ಸ್ ತೊಗೋಬೇಕು. ಸಿ ಬಾರ್ ಇದೆ, ಇಲ್ಲಿಗೂ ಸಿ ಬಾರ್ ಇದೆ, ಬಟ್ ಇಲ್ಲಿಗೆ ಬರ್ತಿದ್ದಂಗೆ ಏನಾಗಿದೆ? ಸಿ ಆಗಿದೆ. ಕಾಮನ್ ಆಯ್ತಾ? ಇಲ್ಲ. ಸೊ ಇಲ್ಲಿ ಸಿ ಬಾರ್ ಇಲ್ಲಿಗೆ ಸಿ ಆಯಿತು ಅಂತ ಹೇಳಿದ್ರೆ ಈ ನಾಲ್ಕರಲ್ಲೂ ಕಾಮನ್ ಇಲ್ಲ ಅಂತ ಆಯಿತು. ಮತ್ತು ಇಲ್ಲಿಗೆ ಬರ್ತಿದ್ದಂಗೆ ಅಗೇನ್ ಸಿ ಆಗುತ್ತೆ. ಸೊ ದಟ್ ಸಿ ಆ್ಯಂಡ್ ಸಿ ಬಾರ್ ಈಸ್ ನಾಟ್ ಕಾಮನ್ ಇನ್ ದಿಸ್ ಎಲಿಮೆಂಟ್ಸ್, ಇನ್ ದಿಸ್ ಫೋರ್ ಎಲಿಮೆಂಟ್ಸ್. ಲೈಕ್ ವೈಸ್ ಡಿ ಬಾರ್ ತೊಗೊಳ್ಳೋಣ. ಸೊ ಡಿ ಬಾರ್ ಇಲ್ಲಿಂದ ಇಲ್ಲಿಗೆ ಬರೋಷ್ಟಿಗೆ ಏನಾಯಿತು? ಡಿ ಆಗಿದೆ. ವೆದರ್ ಇಟ್ ಈಸ್ ಕಾಮನ್, ದಟ್ ಮೀನ್ಸ್ ನೋ. ಡಿ ಅಗೇನ್ ಬಿಕಮ್ಸ್ ಡಿ, ಆ್ಯಂಡ್ ಡಿ ಅಗೇನ್ ಬಿಕಮ್ಸ್ ಡಿ ಬಾರ್. ಸೊ ದಟ್ ಡಿ ಆ್ಯಂಡ್ ಡಿ ಬಾರ್ ಆರ್ ನಾಟ್ ಕಾಮನ್ ಇನ್ ದಿಸ್ ಎಲಿಮೆಂಟ್. ಸೊ ಸಿಂಪಲ್ ಆಗಿ ಹೇಳೋದಾದರೆ, ನಾವು ಹಾರಿಜಾಂಟಲಿ ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಲೆಫ್ಟ್ ಸೈಡಲ್ಲಿ ಇರೋದನ್ನ ನೋಡ್ಕೊಂಡು ಬರೋದ್ರೆ ಆಯಿತು ಕ್ವಾಡಲ್ಲಿ. ವರ್ಟಿಕಲಿ ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಐ ಮೀನ್ ರೈಟ್ ಸೈಡಲ್ಲಿ ಆರ್ ಕಾಲಮ್ ವೈಸಲ್ಲಿ ಇರುವಂತಹ ಎಲಿಮೆಂಟ್ಸನ್ನು ಬರೆದ್ರೆ ಆಗತ್ತೆ. ನೆಕ್ಸ್ಟ್ ಈಸ್ ಕ್ವಾಡ್ ಟು. ಕ್ವಾಡ್ ಟು ಅಂತ ಹೇಳಿದ್ರೆ, ಇಫ್ ಯು ಕನ್ಸಿಡರ್
quad 2. Quad 2 ಏನಾಗಿದೆ ನೋಡಿ, quad 2 means this one. So ಈಗ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ, ಇದಿಷ್ಟನ್ನೇ ನಾವು ಕನ್ಸಿಡರೇಷನ್ಸ್ ತಗೋಬೇಕು. ಅದಕ್ಕೆ ತಪ್ಪ ಸಂಬಂಧಪಟ್ಟ ವೇರಿಯೇಬಲ್ಸ್ ಯಾವುದು? ಎ ಬಿ ಆ್ಯಂಡ್ ಎ ಬಿ ಬಾರ್. ಎ ಅನ್ನೋದು ಇದರಲ್ಲೂ ಇದೆ, ಇದರಲ್ಲೂ ಇದೆ. ಎ ಅನ್ನೋದು ಇಲ್ಲೂ ಇದೆ, ಇಲ್ಲೂ ಇದೆ. ಹೆನ್ಸ್ ಇಟ್ ಈಸ್ ಕಾಮನ್. ಸೊ ಫಸ್ಟ್ ಐ ವಿಲ್ ರೈಟ್ ಎ. ನೆಕ್ಸ್ಟ್ ಬಿನ ಕನ್ಸಿಡರೇಷನ್ ತಗೊಳ್ತಾ ಇದ್ದೀನಿ. ಬಿ ಅನ್ನೋ ವೇರಿಯೇಬಲ್ ಹಿಯರ್ ಆಲ್ಸೋ ದೇರ್, ಬಟ್ ಹಿಯರ್ ಬಿ ಬಾರ್ ಈಸ್ ದೇರ್. ಸೊ ಬಿ ಬಿಕಮ್ಸ್ ಬಿ ಬಾರ್. ದೇರ್ ಫೋರ್ ಬಿ ಆ್ಯಂಡ್ ಬಿ ಬಾರ್ ಆರ್ ನಾಟ್ ಕಾಮನ್. ನೆಕ್ಸ್ಟ್ ಹಾಗಾದರೆ ಹಾರಿಜಾಂಟಲಿ ಸಿಕ್ಕಿದ್ದು ನಮಗೆ ಯಾವುದು? ಎ ಅನ್ನೋ ವೇರಿಯೇಬಲ್ ಸಿಕ್ತು. ನೆಕ್ಸ್ಟ್ ಈಗ ವರ್ಟಿಕಲ್ ಆಗಿ ನೋಡೋಣಂತೆ. ಸೊ ಹಿಯರ್ ವಿ ನೀಡ್ ಟು ಕನ್ಸಿಡರ್ ದೀಸ್ ಟೂ ಕಾಲಮ್ಸ್. ಈ ಎರಡು ಕಾಲಮ್ಸ್ ನಾವೀಗ ಕನ್ಸಿಡ್ರೇಷನ್ಸ್ ತಗೋಬೇಕು, ಯಾಕೆಂದರೆ ನಮಗಿರೋಂಥ ವೇರಿಯೇಬಲ್ಸ್ ಇಲ್ಲಿದೆ. ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ, ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ, ನಮಗಿರೋಂಥ ವೇರಿಯೇಬಲ್ಸ್ ಇಲ್ಲಿರೋದ್ರಿಂದ ಈಗ ನಾವು ಈ ಕಾಲಮ್ನ ಅಬ್ಸರ್ವ್ ಮಾಡಬೇಕು. ನೌ ಸಿ ಆ್ಯಂಡ್ ಸಿ. ಸೊ ನೋಡಿ, ಇಲ್ಲೂ ಕೂಡ ಸಿ ಅಂತ ಹೇಳಿದೆ, ಅದೇ ಥರ ಇಲ್ಲೂ ಕೂಡ ಸಿ ಅಂತ ಹೇಳಿ ಇದೆ. ದೇರ್ಫೋರ್ ಸಿ ಆ್ಯಂಡ್ ಸಿ ಆರ್ ಕಾಮನ್. ಸೊ ಈಗ ಹಾಗಾದರೆ ಇಲ್ಲಿ ಪ್ಲಸ್ ಹಾಕ್ತಿರೋ ಹಾಗೆ ಡಾಟ್ ಹಾಕಿ ಬರೀತಿರೋ? ಯೋಚನೆ ಮಾಡಿ. ಸೊ ನಾವಿಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದು ಯಾವುದು? ಮಿನ್ ಟರ್ಮ್. ಮಿನ್ ಟರ್ಮ್ ಅಂತ ಹೇಳಿದ್ರೆ ಪ್ರಾಡಕ್ಟ್ ಟರ್ಮನ್ನು, ಪ್ರತಿ ಗ್ರೂಪಿಂಗಲ್ಲೂ ಕೂಡ ನಾವು ಪ್ರಾಡಕ್ಟ್ ಟರ್ಮನ್ನೇ ಬರಿಬೇಕು. ಸೊ ಪ್ರಾಡಕ್ಟ್ ಟರ್ಮನ್ನು ಬರಿಬೇಕಾಗಿರೋದ್ರಿಂದ ಇಲ್ಲಿ ನಾವು ಬರೆಯುವಂಥ ಟರ್ಮ್ ಏನಾಗಿದೆ ಈಗ? ಸಿ ಅಂತ ಆಗಿದೆ. ಇನ್ ಬಿಟ್ವೀನ್ ದೀಸ್ ಟು ದೇರ್ ವಿಲ್ ಬಿ ಪ್ರಾಡಕ್ಟ್ ಸಿಂಬಲ್ ಆರ್ ಡಾಟ್ ಆಪರೇಷನ್. ಆ್ಯಂಡ್ ದೆನ್ ನೆಕ್ಸ್ಟ್ ಈಸ್ ಡಿ ಬಿಕಮ್ಸ್ ಡಿ ಬಾರ್. ಡಿ ಅನ್ನೋದು ಏನಾಯ್ತು ಈಗ? ಡಿ ಬಾರ್ ಆಗಿದೆ. ದೇರ್ ಫೋರ್ ಡಿ ಬಾರ್ ಈಸ್ ಆ್ಯಂಡ್ ಡಿ ಈಸ್ ನಾಟ್ ಎ ಕಾಮನ್ ಎಲಿಮೆಂಟ್. ಕ್ಲಿಯರ್? ಹಾಗಾದರೆ ಕ್ವಾಡ್ ಟೂ ಇಂದ ಸಿಕ್ಕಿದ್ದು ನಮಗೇನು? ಎ ಸಿ ಅಂತ ಸಿಕ್ತು. ನೆಕ್ಸ್ಟ್ ಈಸ್ ಕ್ವಾಡ್ ತ್ರೀ. ಕ್ವಾಡ್ ತ್ರೀಯಲ್ಲಿ ಏನಿದೆ ನೋಡೋಣಂತೀಗ. ಕ್ವಾಡ್ ಟಿ ಅಂತ ತ್ರೀ ಅಂತ ಹೇಳಿದ್ರೆ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ಈಗ. ಸೊ ನಾವು ನೋಡಬೇಕಾಗಿರೋದು ಈಗ ಇಲ್ಲಿ ಮತ್ತು ಇಲ್ಲಿ, ಜೊತೆಗೆ ಇಲ್ಲಿ ಮತ್ತು ಇಲ್ಲಿ. ಓಕೆ, ಅಬ್ಸರ್ವ್ ಮಾಡ್ತಾ ಇದ್ದೀರಲ್ವಾ ಕೇರ್ಫುಲ್ಲಾಗಿ? ನೆಕ್ಸ್ಟ್ ಎ ಬಿ ಆ್ಯಂಡ್ ಎ ಬಿ ಬಾರ್ ಅನ್ನೋದು ಬರುತ್ತೆ. ಈ ರೋಗಳನ್ನ ನಾವು ಕನ್ಸಿಡರೇಷನ್ಸ್ ತೊಗೊಂಡ್ರೆ ಎ ಮತ್ತು ಎಲ್ಲಿ ಏನಾಗಿದೆ? ಕಾಮನ್ನೇ ಆಗಿದೆ. ದೇರ್ಫೋರ್ ಎ ಈಸ್ ಒನ್ ಎಲಿಮೆಂಟ್. ಆ್ಯಂಡ್ ದೆನ್ ಬಿ ಬಿಕಮ್ಸ್ ಹಿಯರ್ ಬಿ ಬಾರ್, ವೆದರ್ ಇಟ್ ಈಸ್ ಕಾಮನ್ ನೋ. ಸೊ ದಟ್ ಬಿ ಆ್ಯಂಡ್ ಬಿ ಬಾರ್ ಆರ್ ನಾಟ್ ಕಾಮನ್ ಎಲಿಮೆಂಟ್. ನೆಕ್ಸ್ಟ್ ಈಸ್ ಲೆಟ್ ಅಸ್ ಮೂವ್ ಟು ದಿಸ್ ಕಾಲಮ್ ಸಿ ಡಿ ಬಾರ್ ಆ್ಯಂಡ್ ಸಿ ಡಿ. ಈ ಕಾಲಮಿಗೆ ಮೂವ್ ಆಗೋಣಂತೆ. ಸೊ ಇದನ್ನು ಅಬ್ಸರ್ವ್ ಮಾಡಿದರೆ ಸಿ ಬಾರ್ ಇಲ್ಲಿಂದ ಇಲ್ಲಿಗೆ ಬರೋಷ್ಟಿಗೆ ಏನಾಗಿದೆ? ಸಿ ಆಗಿದೆ. ವೆದರ್ ಇಟ್ ಈಸ್ ಕಾಮನ್ ನೋ. ಲೈಕ್ವೈಸ್ ಡಿ ಬಿಕಮ್ಸ್ ಡಿ ಇಟ್ಸ್ ಸರ್, ದೇರ್ ಫೋರ್ ಡಿ ಈಸ್ ಕಾಮನ್. ಸೊ ಡಿ ಅನ್ನೋದು ಏನಾಯ್ತು ಹಾಗಾದರೆ? ಕಾಮನ್ ಆಯಿತು. ಸೊ ದಟ್ ಫ್ರಮ್ ಕ್ವಾಡ್ ತ್ರೀ ವಿ ಗೆಟ್ ಇ ಡಿ. ಆ್ಯಂಡ್ ದೆನ್ ಪೇರ್. ಪೇರ್ ಒನ್ನಲ್ಲಿ ಏನು ಕಾಮನ್ ಅಂತ ನೋಡೋಣಂತೆ. ಸೊ ಪೇರ್ ಒನ್, ಸೊ ಪೇರ್ ಒನ್ ಅಂದರೆ ಯಾವುದು? ಈ ಕಾಲಮ್ನ ಕನ್ಸಿಡ್ರೇಷನ್ ತೊಗೋಬೇಕು, ಅದೇ ಥರ ಈ ಎರಡು ರೋನು ಕೂಡ ನಾವು ಕನ್ಸಿಡ್ರೇಷನ್ಸ್ ತೊಗೋಬೇಕು. ಗೊತ್ತಾಗ್ತಾ ಇದೆಯಾ? ಸೊ ಈ ಎರಡು ರೋ ಆ್ಯಂಡ್ ಈ ಕಾಲಮ್ನ ಕನ್ಸಿಡ್ರೇಷನ್ಸ್ ತೊಗೋಬೇಕು. ಅಬ್ಸರ್ವ್ ಮಾಡಿ, ಎ ಬಾರ್ ಬಿಕಮ್ಸ್ ಎ, ವೆದರ್ ಇಟ್ ಈಸ್ ಕಾಮನ್ ನೋ. ಆ್ಯಂಡ್ ದೆನ್ ಬಿ ಬಿಕಮ್ಸ್ ಬಿ ಇಟ್ ಸೆಲ್ಫ್, ದೇರ್ ಫೋರ್ ಬಿ ಈಸ್ ದಿ ಕಾಮನ್ ಎಲಿಮೆಂಟ್. ಕ್ಲಿಯರ್? ಆ್ಯಂಡ್ ದೆನ್ ನೌ ಸಿ ಆ್ಯಂಡ್ ಡಿ ಆರ್ ದೇರ್. ಸಿ ಆ್ಯಂಡ್ ಡಿ ಅನ್ನೋದು ಈ ಕಾಲಮಲ್ಲೂ ಇದೆ, ಜೊತೆಗೆ ಈ ಕಾಲಮಲ್ಲೂ ಕೂಡ ಇದೆ. ದೇರ್ ಫೋರ್ ಸಿ ಆ್ಯಂಡ್ ಡಿ ಆರ್ ಕಾಮನ್. ಹೆನ್ಸ್ ದ ಟರ್ಮ್ ಈಸ್ ಬಿ ಸಿ ಡಿ. ಬಿ ಸಿ ಡಿ ಅಂತ ಹೇಳಿ ಬರಿತೀವಿ. ಸೊ ಇದಿಷ್ಟೇ ಬರೆದ್ರೆ ಆಗೋಯ್ತಾ ನಮ್ಮ ಎಕ್ಸ್ಪ್ರೆಷನ್ನು? ಇಲ್ಲ, ವಿ ನೀಡ್ ಟು ರೈಟ್ ದಿ ಫೈನಲ್ ಎಕ್ಸ್ಪ್ರೆಷನ್, ದಟ್ ಈಸ್ ಎಫ್ ಆಫ್ ಎ ಕಾಮ ಬಿ ಕಾಮ ಸಿ ಕಾಮ ಡಿ ಈಕ್ವಲ್ಸ್. ಸಿಂಪ್ಲಿಫೈಡ್ ಈಕ್ವೇಷನ್ ಯಾವ ಥರ ಬರೆಯೋದು ಹಾಗಾದರೆ? ಎಸ್ ಒ ಪಿ ಫಾರ್ಮ್ಯಾಟಲ್ಲಿ ಬರಿಬೇಕು. ಎಸ್ ಒ ಪಿ ಫಾರ್ಮ್ಯಾಟ್ ಅಂದರೆ ಏನು? ಎ ಬಿ ಪ್ಲಸ್ ಎ ಸಿ ಪ್ಲಸ್ ಎ ಡಿ ಪ್ಲಸ್ ಬಿ ಸಿ ಡಿ, ಈ ಥರ ಬರಿತೀವಿ. ಸರ್ ಇಲ್ಲಿ ಇನ್ನೂ ಸಿಂಪ್ಲಿಫೈ ಆಗತ್ತೆ, ಎ ಅನ್ನೋದು ಕಾಮನ್ ಇದೆ ಇವೆರಡರ ಮೂರರಲ್ಲೂ. ಸೊ ಕಾಮನ್ ತೆಗೆದ್ರೆ ಏನಾದರೂ ನೆಸೆಸಿಟಿ, ನಮಗೇನಾದ್ರೂ ಇನ್ನೂ ಸಿಂಪ್ಲಿಫಿಕೇಶನ್ ಆಗತ್ತಾ? ಹಂಗಿದ್ರೆ ತೆಗಿರಿ, ಅದರ್ವೈಸ್ ನೋ ನೀಡ್. ಬಿಕಾಸ್
ಕೆ ಮ್ಯಾಪಲ್ಲಿ ಸಿಗುವಂತಹ ಈಕ್ವೇಷನ್ನೇ ನಮಗೇನಾಗಿರುತ್ತೆ, ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಇರುತ್ತೆ. ಕೆ ಮ್ಯಾಪಿಂದ ಸಿಂಪ್ಲಿಫೈ ಆಗಿರೋದು, ಮತ್ತು ಫರ್ದರ್ ಸಿಂಪ್ಲಿಫಿಕೇಷನ್ ಆಗೋದಿಲ್ಲ. ಸಿಂಪ್ಲಿಫೈ ಆಗ್ತಾ ಇದೆ ಅಲ್ಲೂ ಅಂತಂದರೆ, ಅಂದರೆ ಕಾಮನ್ ತೆಗೆದು ಇಡ್ತೀನಿ ಅಷ್ಟೇ, ಮತ್ತೇನಾದರೂ ಸಿಂಪ್ಲಿಫೈ ಆಗೋದಿಲ್ಲ. ಎ ಇಂಟು ಬಿ ಪ್ಲಸ್ ಸಿ ಪ್ಲಸ್ ಡಿ ಅಂತ ಹೇಳಿ ಬರಿತೀವಿ ಬಿಟ್ಟರೆ ಇನ್ನೇನೋ ಸಿಸ್ಟಿ ಇನ್ನೇನು ಸಿಂಪ್ಲಿಫಿಕೇಷನಲ್ಲಿ ಆಗೋದಿಲ್ಲ. ಅಕಸ್ಮಾತ್ ಅಲ್ಲೂ ಏನಾದರೂ ಇನ್ನೂ ಸಿಂಪ್ಲಿಫೈ ಆಗ್ತಾ ಇದೆ ಅಂತ ಅಂದರೆ ನೀವಿಲ್ಲಿ ಮಾಡಿರೋಂಥ ಪ್ರಾಬ್ಲಮ್ಮೇ ತಪ್ಪಾಗಿದೆ. ಗ್ರೂಪಿಂಗ್ ತಪ್ಪಾಗಿರ್ಬೋದು, ಅಥವಾ ಕಾಮನ್ ಎಲಿಮೆಂಟ್ಸನ್ನು ತಗೊಳ್ಳೋ ಅಂಥದ್ದು ಕೂಡ ತಪ್ಪಾಗಿರ್ಬೋದು. ಸೊ ಆದ್ದರಿಂದ ಕೆ ಮ್ಯಾಪ್ನ ಸಾಲ್ವ್ ಮಾಡಬೇಕಾದ್ರೆ ನೀಟಾಗಿ ಕರೆಕ್ಟಾಗಿ ಒಂದೆರಡು ನಿಮಿಷ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ಸಾಲ್ವ್ ಮಾಡಿ. ಅದರ್ವೈಸ್ ಸಿಂಪ್ಲಿ ಯು ವಿಲ್ ಲೂಸ್ 5 marks. ಸಿಂಪಲ್ ಈಸಿಯಾಗಿ ತೊಗೊಳ್ಳೋಂಥ 5 marks ನೀವು ಹಾಳು ಮಾಡ್ಕೊಳ್ತೀರಾ. ಸೊ ಕೆ ಮ್ಯಾಪಿಂದ ಬಂದಿರೋಂಥ ಈಕ್ವೇಷನ್ ಯಾವುದೇ ಕಾರಣಕ್ಕೂ ಕೂಡ ಸಿಂಪ್ಲಿಫೈ ಆಗೋದಿಲ್ಲ. ಈ ಪಾಯಿಂಟು ನೆನಪಲ್ಲಿರಲಿ. ಸಿಂಪ್ಲಿಫೈ ಆಗ್ತಾ ಇದೆ ಅಂದರೆ ನೀವು ಮಾಡಿರೋಂಥ ಗ್ರೂಪಿಂಗ್ ತಪ್ಪಾಗಿರ್ಬೋದು, ಅಥವಾ ಕಾಮನ್ ಎಲಿಮೆಂಟ್ಸ್ ತೊಗೊಳ್ಳೋ ತಪ್ಪಾಗಿರ್ಬೋದು, ಅಥವಾ ಫೈನಲ್ ಎಕ್ಸ್ಪ್ರೆಷನ್ ಬರೆಯುವಂಥದ್ದೇ ತಪ್ಪಾಗಿರ್ಬೋದು. ಏನು ತಪ್ಪಾಗಿರ್ಬೋದು? ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ ಎ ಬಿ ಅಂತ ಬಂದಿದೆ, ಇಲ್ಲಿ ಎ ಸಿ ಅಂತ ಬಂದಿದೆ, ಇಲ್ಲಿ ಎಲ್ಲೋ ಒಂದು ಕಡೆ ಎ ಡಿ ಬಾರ್ ಅಂತೇಳಿ ಬಂದಿರತ್ತೆ. ನೀವೇನು ಮಾಡ್ತೀರಾ, ಅರ್ಜೆಂಟಲ್ಲಿ ಬರೆಯೋಕೆ ಬೇಕಾದ್ರೆ ಎ ಬಿ ಎ ಸಿ ಅಂತ ಬರೀತೀರಾ, ನೆಕ್ಸ್ಟ್ ಎಕ್ಸ್ಪ್ರೆಷನ್ ಬರಿಬೇಕಾದ್ರೆ ಎ ಡಿ ಅಂತ ಬರೆಯೋ ಬದಲು ಎ ಡಿ ಬಾರ್ ಅಂತ ಬರೆದುಬಿಡ್ತೀರಾ, ಅಥವಾ ಎ ಡಿ ಬಾರ್ ಅಂತ ಬರೆಯೋ ಬದಲು ಎ ಡಿ ಅಂತ ಬರೆದುಬಿಡ್ತೀರಾ, ಮತ್ತೆ ಅಲ್ಲಿ ಯಾವುದೋ ಒಂದು ಸಿಂಪ್ಲಿಫಿಕೇಶನ್ ಆಗೋವಂಥ ಪಾಸಿಬಿಲಿಟೀಸ್ ಇರುತ್ತೆ. ಆದ್ದರಿಂದ ನೀವು ಕರೆಕ್ಟಾಗಿ ಈಕ್ವೇಷನ್ಸ್ನ ಎರಡೆರಡು ಸತಿ ನೋಡಿ ಆಮೇಲೆ ಫೈನಲ್ ಈಕ್ವೇಷನ್ಸ್ನ ಬರಿಬೇಕು. ಕ್ಲಿಯರ್, ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ರಿಮೈನಿಂಗ್ ಇನ್ನೂ ಒಂದಿಷ್ಟು ಕೆ ಮ್ಯಾಪ್ ಮೇಲೆ ಪ್ರಾಬ್ಲಮ್ಸ್ ಇದ್ದಾವೆ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣಂತೆ. ಓಕೆ, ಥ್ಯಾಂಕ್ ಯು.